ಮಲ್ಲಿಗಾದ್ರು ಮಾಯ ಬೆನ್ನ ಬೆಟ್ಟೆಲ್ಲೋರೀಗ ಮಲ್ಲಿಗಾದ್ರು ಇಬ್ಬರು ಹೆಂಡ್ರ ಅದಾರ ಈಗ ಯಾಕ ಹೆಂಡ್ರ ಕಾಟಕ ಹೋಗಿ ಕೊತ್ತಾನ ಕೊಟ್ಟಾದ ಒಳಗ ಕೇಳೋ ಕೊಟ್ಟಾದ ಒಳಗ ಎಷ್ಟೋ ದೇಶದ ಭಕ್ತರೀಗ ಶ್ರೀಶೈಲಕ್ಕೆ ಪಾದರೆಲ್ಲ ಪಟ್ನ ಭೇಟಿಯಾಗೋದಿಲ್ಲ ಭೇಟಿ ಆಗೋಕ್ಕಿಂತ ಮೊದಲ ಹೋದ ಕೇಳುವ ಹೆಂಗ ಶ್ರೀಶೈಲ ಭಕ್ತರೆಲ್ಲ ಮರಳಿ ದೇಶ ಮೊದಲ ಭೇಟಿ ಕೊಡ್ಬೇಕು ನಮ್ಮ ಪಾತಾಳ ಗಂಗವ್ಗ ಆಮ್ಯಾಲ ದರ್ಶನ ಆಗತ್ತೈತಿ ಮಲ್ಲಯ್ಯನ ಮೊದಲ ಅವನ ಕಡೆ ಹೋಗ್ಬೇಕಪ್ಪ ಕೇಳೋ ಇವಾಗ ತನ ಕೇಳೋ ಪೈಗ ಏನೋ ಮಲ್ಲಯ್ಯ ಬಹಳ ದೊಡ್ಡ ಮಲ್ಲಯ್ಯಗಾದ್ರು ಮಾಡಿ ಬಂದ್ಬಿಟ್ಟು ನಿನಗೆ ಒಂದು ಲಗ್ನ ಆಗ್ಯದ ನಿಮ್ಮ ಮಲ್ಲಯ್ಯ ಇಬ್ರು ಗಂಡದ ಬೈಕ ಪಜಿಕೆ ಐಕಂದಂಗ ಆಗ್ಯದ ನಿಮ್ಮ ಅಪ್ಪಂದ ಇಬ್ಬರ ಹೆಣ್ಣಲ ಕಾಟಕಾಗೆ ಮಕ್ಕಳ ಕುಡಿಯದ ಡೊಗ್ಗಿರಪ್ಪ ಸಾಯತೀರ ಸತ ಹೋಗತೀರ ಸಾಯತೀರ ಸತ ಹೋಗತೀರ ಅದಕ್ಕೆ ಎರಡು ಹೆಂಡ್ರ ಕಾಟಕ ಮಲ್ಲಯ್ಯನ ಮಹತಂದರು ಎಡ್ಡ ಹೆಂಡರ ಕಾಟಕ ಎತ್ತ ಹಾದೇನೋ ಮಲ್ಲಯ್ಯ ಗುಡ್ಡ ಗುಡ್ಡ ತಿರುಗಾಡತ್ತಿದ್ವಿ ಸುಣ್ಣ ಕಲ್ಲಯ್ಯ ನಮ್ ಕೈಯಾಗ ಸಿಕ್ಕಿ ಎಲ್ಲಯ್ಯ ಅದಕ್ಕ ಅಂತ ಹೋಗಿ ಗುಡ್ಡ ಹೊಕ್ಕಾನ ಬ್ಯಾಡಪ್ಪ ಇವ್ರ ಕೈಯಾಗ ಸಿಗುದತ್ತೆ ಈಗ ಸತ ಎಷ್ಟೋ ದೇಶದ ಭಕ್ತರು ಹೋಗ್ತಾರೆ ಶ್ರೀಶೈಲಕ್ಕೆ ಡೈರೆಕ್ಟ್ ನಿಮ್ಮ ಅಪ್ಪನ ದರ್ಶನ ಮಾಡ್ತಾರೆ ಇಲ್ಲ ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಂಡು ಹೋಗ್ಬೇಕಾಗಿ ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ಕಲಿಬೇಕಾದ್ರೆ ಎಲ್ಲಿ ಹೋಗ್ಬೇಕು ಮೊದಲು ಪಾತಾಳ ಗಂಗವ್ವ ದರ್ಶನ ಆಗ್ಬೇಕು ಆಮ್ಯಾಲ ನೋಡಿ ಮಲ್ಲಯ್ಯ ಇದರಿಂದ ಒಂದು ವಿಷಯ ಕೇಳಬರು ವಿಷಯ ಭಾಳ ಹೌದಾ ಹೋಗಾಗ ಪಾತಾಳ ಗಂಗವ್ವ ದರ್ಶನ ಮಾಡ್ತಾರ ಮಾಡಿ ಶ್ರೀಶೈಲಕ್ಕೆ ಹೋಗ್ತಾರ ಅಲ್ಲಿ ಬರುವತ್ತಾಗ ಏನ್ ಮಾಡ್ತಾರೆ ಬರೋ ಮುಂದೆ ಯಾರು ದಿವಸ ತರ್ತಾರೆ ಏನ್ ತರ್ತಾರೆ ಗೊತ್ತಿಲ್ಲ ಯಾರು ದಿವಸ ತರ್ತಾರ ತಂದ 5 ದಿನಕ್ಕೆ ಪೂಜೆ ಮಾಡ್ಬೇಕಾದ್ರೆ ಯಾರು ಮಾಡ್ತಾರ ಹೋರಮುದ ಕಲಿಕೆ ಮಾಡ್ತಾರ ಏನಂತ ಹೋಗಿದಿ ಮಲ್ಲಯ್ಯನ ಹೆಸರು ಹೇಳಿದಿ ಬಾಳೆ ಬಂದು ಅದನ್ನ ಮಾಡ್ಬೇಕಾಗಿತ್ತು ಹೋರಮುದ ಕಲಿಕೆ ಯಾಕೆ ಮಾಡ್ತಾರ ಬರೀ ಯಾರು ದಿವಸ ತಂದಾರ ಹೌದಾ ಅವ್ ಏನು ತಂದಾರ ವರ್ಷ ಹಿಡ್ಕೊಂಡು ವರ್ಷಕ್ಕ ಮನ್ಯಾಗ ಅವ ಉಳಿತಾವ ಗಂಡ ಹಾಡರ ಮತ್ತೊಂದು ಮಾತು ಈ ಒಳಗಿನ ಕರೆಂಟ ಗಂಡ ಐತಿ ಅಂತ ಆ ಕರೆಂಟ್ ಎಲ್ಲಿ ಹುಟ್ಟೈತಪ್ಪ ತಿಳಿದಿಲ್ಲ ಈ ಕರೆಂಟ್ ಹುಟ್ಟದಪ್ಪ ಈ ನೀರಿನ ಒಳಗ ಕೇಳೋ ನೀರಿನ ಒಳಗ ಏನ್ ನೀರ ಅಂದ್ರೆ ಏನೈತಿ ಗಂಗಾನವತಾರ ನಿನ್ನ ಕರೆಂಟ್ ಹುಟ್ಟೋದೈತಿ ತಮ್ಮ ನಮ್ಮ ನೀರಾಗ ಸುಳ ಎದಕ ಬಲೈ ಮಾಡತೇನೆ ಇದು ಅಲ್ಲ ಕಂಡ ಬಾಳ ದೊಡ್ಡ
ತಗದ ಕೊಡುವೆ ನನ್ನ ಕೈಯಾಗ ತಮ್ಮ ಗಂಡ ಎತ್ತ ಇರಬೇಕಪ್ಪ ಕೇಳ ಹೆಂಗಾಗ ತಾಣ ಕೇಳ ಹೆಂಗಾಗ ಏನ್ ಮಾಡಿಕೊಂಡ ಹೆಣ್ತಿನ ಗಂಡ ಮೆಟ್ಟಿಗೆ ಹಚ್ಚ ಆಕೆ ಸಂರಕ್ಷಣೆ ಮಾಡ್ತಿರ್ಬೇಕು ಗಂಡ ಅಂತಂಗಷ್ಟ ಗಂಡ ದೊಡ್ಡ ಮಾಡ್ತಾರ ಕೈಯಾಗ ನಿಮ್ಮ ಧರ್ಮರಾಜ ದ್ರೌಪದಿನ ಮಾಡ್ಕೊಂಡ ಹೇಳ್ತೇನ ಓದ ಕೊಟ್ಟು ಮಾತಾಡ ಕೈಯಾಗ ತಮ್ಮ ಕೌರವ್ರ ಪಾಂಡವ್ರ ಎದ್ರು ಅವಾಗ ಇವರು ಪಗಡಿ ಆಟ ಆಡತಿದ್ರ ಕೇಳಿ ಅವಾಗ ತಮ್ಮ ಕೇಳೋ ಅವಾಗ ಈ ಪಗಡಿ ಆಟ ಆಡುವಾಗ ಪಾಂಡವರೆಲ್ಲ ಸೋತಿ ಗೀತದ ಆಸ್ತಿ ಎಲ್ಲ ಸೋತಿರಪ್ಪ ಕೌರವ ಕೈಯಾಗ ಎಲ್ಲ ಸೋತ ತೆಳಗ ತಿಳಿಯ ಹಾಕಿ ಎಲ್ಲ ಸೋತಿರಂತ ತೆಳಗ ತಿಳಿಯ ಮಾಡಿ ಇದನ್ನ ನೋಡಿದ ದುರ್ಯೋಧನ ಕೇಳ್ತಾನ ಧರ್ಮರಾಜಾಗ ಇದನ್ನ ಒಂದ ಬದುಕ ಉಳಿದೈತಪ್ಪ ನಿನ್ನ ಮನೆಯಾಗ ಅದನ್ನ ಈಗಿಂದೀಗ ತಂದ ಹಚ್ಚೋ ಪಗಡಿ ಹಾಕದಾಗ ಧರ್ಮ ಪಗಡಿ ಹಾಕದಾಗ ಈ ಧರ್ಮರಾಜ ಹೇಳತಾನ ಏನೋ ಬಾಕಿ ಉಳಿದಿಲ್ಲ ದುರ್ಯೋಧನ ಹೇಳ್ತಾನ ಹಳ್ಳಿಯಾಗ ಧರ್ಮರಾಜಾಗ ನಿನ್ನ ಹೇಳ್ತಿ ದ್ರೌಪದಿಯ ನಿನ್ನ ಬಳಿಯಾಗ ಏನ್ ಹೇಳ್ತಾನ ತಮ್ಮ ಗಂಡ ಭಾಳ ದೊಡ್ಡವ ಮೇಟಿಗೆ ಹಚ್ಚಾವ ಮೇಟಿಗೆ ಹಚ್ಚಾವ ಇದ್ರೆ ಇರ್ಬೇಕು ಹಂಗ ಪರ ಪುರುಷಿ ಮಾಡ್ಕೊಂಡ ಹೆಣ್ತಿನ ಚುಡಾಸ್ತಿದ್ದಂದ್ರ ಕೆಟ್ಟ ದೃಷ್ಟಿಲಿ ಬೆನ್ನ ಹತ್ತಿದ್ದಂದ್ರ ಯಾಕೋ ಮಗನಂತ ಕೇಳು ತಾಕತ್ತಿರ್ಬೇಕು ನೀವು ಸುಮ್ಮನೆ ಗಂಡ ದೊಡ್ಡ ಮತ್ತಿದು ಮಾಡ್ಕೊಂಡು ಹೆಣ್ತಿನ ಓದು ಮತ್ತೊಬ್ರ ಕೈ ಕೊಟ್ಟಂದ್ರೆ ಇದನ್ನ ಗಂಡಿಗೆ ಬೇಕಿ ಹಚ್ಚೋದು ಇದ್ರ ಏನೋ ನನ್ನ ಪಾಲಿಗೆ ಇದು ಸತ್ತಾಗ ಸ್ವತಃ ಧರ್ಮರಾಜ ದುರ್ಯೋಧನ ಎಲ್ಲ ಸೋತನ ತೆಳಗ ತಿಳಿ ಮಾಡಿ ಓ ಧರ್ಮ ನನಗ ಬಂದು ಗಂಟು ಬಿದ್ದು ನಾನು ಅದಕ್ಕ ಧರ್ಮರಾಜ ಗಂದಾಗ ಅವಾಗ ಧರ್ಮರಾಜ ಅಂದ ಇದ್ದದೆಲ್ಲ ಸ್ವತ್ತು ನೀನ್ ಏನು ಓದಿಲ್ಲ ಬಾಕಿ ಅಂದಾಗ ದುರ್ಯೋಧನ ನಿನ್ನ ಹೇಳ್ತದ ದ್ರೌಪದಿ ನಿನ್ನ ಮನ್ಯಾಗ ಆಕಿನ ತಗೊಂಡ ಬಾ ಪಗಡಿ ಹಾಕಿರೋದು ಹಚ್ಚ ಆಕಿನ ಹಚ್ಚಿ ನೀ ಗೆದ್ದಿ ಅಂದ್ರೆ ಹಿಂದೆ ಏನು ಸೋತಲಿಲ್ಲ ಅದೆಲ್ಲ ನಿಂದ ರೊಕ್ಕ ಆಗ್ಲಿ ರೂಪಾಯಿ ಆಗ್ಲಿ ಆಸ್ತಿ ಆಗ್ಲಿ ಅಂತಸ್ತಾಗ್ಲಿ ರಾಜ್ಯ ಆಗ್ಲಿ ನಿನ್ನ ಹೆಣ್ತಿರು ನಿಮ್ಮಕಿನ ನಿನ್ನ ಹೆಣ್ತಿನ ಸರ್ಕಲ್ ಇಟ್ಟು ಬರುತ್ತೆ ನೀ ಆಕಿನ ಸೋತಿ ಅಂದ್ರ ಆಟದೊಳಗೆ ನೀ ಸೋತಿ ಅಂದ್ರೆ ಹಿಂದೆ ಎಷ್ಟು ಸೋತದೆ ನಮ್ಮ ಕೈಯಾಗ ಏನು ಕೊಡಂಗಿಲ್ಲ ನಿಮ್ಮ ಹೆಣ್ತಿನು ನಿಮ್ಮಕ್ಕೆಲ್ಲ ಆಕಿನ ಹೌದು ಯಾಕಾಗಿತ್ತು ಮಗನ ನಾನು ಹೆಣ್ತಿನ ಕೇಳಿರ್ಬೇಕು ತೊಗರಿಗೆ ಕೀಳಿಗೆ ಸ್ವತಃ ನಿಮ್ಮ ಧರ್ಮರಾಜ ಮತ್ತ ಸಂಧಿಗೆ ಸಾವಿರಾಣಿ ಬಲವುಳ್ಳ ಭೀಮನ ಮಾತನ್ನು ಧರ್ಮರಾಜ ಅಣ್ಣ ಬರೇ ಒಂದು 5 ಗಳಿಗೆ ಇಡುನು ಬರೇ ಒಂದು 5 ಮಿನಿಟ್ ಇಡುನು ಆಕೆ ನೀಟ್ ನಾವು ಗೆದ್ದೀವಿ ಅಂದ್ರೆ ಎಲ್ಲ ನಮ್ದ ಆಗ್ತದೆ ವಿಚಾರ ನೋಡಿ ನೀವು ಗಂಡ ದೊಡ್ಡವ್ರಿ ಮಾತು ಯಾರಕ್ಕೆ ದೊಡ್ಡ ಮಾಡ್ಬೇಕು ಅಮ್ಮ
ಇವ್ರ ತೆಗೆದು ಬೇರೆ ಐತಿರಿ ಯಾಕಲ್ವ ಮಂದಿ ಹೊಲದಾಗ ಡೆಬ್ಬಿ ಬಾರಿಸಿ ಗುಡ್ಡಿ ಹಾಸ್ತಾನ ಇವ. ಏ ಹಂಗ ಮಾಡ್ಬೇಡ ಸುಳ್ಳ ತಾಂದ ಮಂದಿ ಹಗಲ ಕುಡ್ದ ಮಂದಿ ಹೊಲ ತಾಂಬ ಏನ್ ಮಾಡ್ಬೇಡಪ್ಪ ಇದನ್ನ ಮಾಡಬೇಡ ಅದನ್ನ ಕಂಡಿಲ್ಲ ಏ ದಂಡಿ ಹಾಕುದಿಲ್ಲ ಗಂಡ ದೊಡ್ಡ ಮಂದಿ ಗಂಡ ಕಮ್ಮಿಯಾಗಿ ಹೌದಲ್ಲ ಏನ ಮತ್ತೇನ್ರಿ